ಮದುವೆ ಆಗ್ಬೇಕಾ? ನೀನ್ ಕೇಳಿ ಮಕ್ಕಳು ಮಾಡ್ಕೋಬೇಕಾ? ರೂಲ್ ಮಾಡೋಕೆ ನೀನೇನು ಗೌರ್ಮೆಂಟ ಇಲ್ಲ ಸರ್ಕಾರನ? ಸದ್ದು ಪಟೇಲ ಏನು ಅಂದೆ ನೀನು? ಶಿವರಾಮಯ್ಯನ ಮಗಳನ್ನ ಯಾವನಾದ್ರೂ ಮದುವೆ ಆಗ್ಬಿಟ್ರೆ ಅವನ್ನ ಕತ್ತರಿಸಿ ತೊಂದು ಮಾಡಾಕ್ಬಿಡ್ತೀಯ? ಸೈಡ್ ಪ್ಲೇಸ್. ಕನಕನ್ನ ಕಾಮಣ್ಣನ ಮಗ ಕೃಷ್ಣ ಮದುವೆ ಹೋಗೇ ಆಗ್ತಾನೆ. ನಿನಗೆ ತಾಕತ್ತಿದ್ರೆ ನೀನು ಗಂಡಸ ಆಗ ಬಂದು ಮದುವೆ ನಿಲ್ಸೋಣ. ಮದುವೆ ನಿಲ್ಸೋಣ ಅಲ್ಲ ನಿನ್ ಬರೀ ಕೃಷ್ಣನೇ ಅಲ್ಲ ಕಣ, ಅವಂದು ಒಂದೇ ಒಂದು ಅಟ್ಟ ಚಟಕ್ ಕಿತ್ತಾಕಲ್ಲ. ಹೋಗ್ತಾರ ಸೈಡ್ಗೆ. ಅದ್ದು ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿರ್ಬೇಕು. ಗೊತ್ತಲ್ಲ, ನೀನ್ ಹಣೆ ಬರ ಕೆಟ್ಟಾಗಿತ್ತು, ನಿನ್ನ ಅಳಿಯ ನಿನಗೆ ಕೈ ಕೊಟ್ಬಿಟ್ಟು ಹೋದ. ಅಂದು ಮಾತ್ರಕ್ಕೆ ಇಡೀ ಊರು ಹಣೆ ಬರನೆಲ್ಲ ಚೇಂಜ್ ಮಾಡ್ತೀನಿ ಅನ್ನೋದಕ್ಕೆ ನೀನೇನು ದೇವ್ರ ಇಲ್ಲ ನಾವೇನು ಗುಲಾಮ್ರ? ಈ ಮದ್ವೆ ನಡೆಯುತ್ತೆ ಕಣ. ಅಲ್ಲಿ ಬಂದು ನಿನ್ನ ಕಂತ್ರಿ ಬುದ್ಧಿನ ಏನಾದ್ರೂ ತೋರಿಸ್ದೆ ಕತ್ತರಿಸ್ಬಿಡ್ತೀವಿ. ಏನಾದ್ರು ಕತ್ತರಿಸ್ಬಿಡ್ತೀವಿ. ಮೇಲೆ ನಾನಿನ್ನ ಕೈ ಬಿಡೋಣ. ನಮಸ್ಕಾರ ದೊರೆ, ನಮಸ್ಕಾರ. ಮಹಾಮಂತ್ರಿಗಳೇ, ಕ್ಷೇಮವೇನು ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ. ತಮ್ಮ ಆಳ್ವಿಕೆಯಲ್ಲಿ ಸರ್ವರೂ ಕ್ಷೇಮ. ಆದರೆ ಈ ಸೂರ್ಯ ಮುಳುಗುವುದೇ ತಡ, ಮರ್ಯಾದಸ್ಥರು ರಸ್ತೆಯಲ್ಲಿ ಓಡಾಡುವುದೇ ದುಸ್ತರವಾಗಿದೆ. ತಮ್ಮಂತಹ ಕುರುಡ ಮಕ್ಕಳು ಕಾರ್ದಿಲ್ಲ. ಎಲ್ಲೋ ಕೇಳಿಸ್ಕೊಂಡಿಲ್ಲ. ಶಂಕರಪ್ಪನವರು ಇನ್ನೇನು ಮಂಕರಪ್ಪನವರು ಅಂತ ತಿಳ್ಕೊಂಡಿದ್ದ. ಏನು ಗಣನ್ ತನಕ ಬಂದ್ಬಿಟ್ರಿ? ನನ್ನ ಮಗನ ಮದುವೆ ಕಡೆಯ ನೋಡೋ, ದಯವಿಟ್ಟು ತಪ್ಪದೆ ಸಕುಟುಂಬ ಸಪರಿವಾರ ಸಮೇತರಾಗಿ ಬಂದ್ಬಿಡಿ ಅಂತ ಕೇಳ್ಕೊಂತ ಇದ್ರು. ಅಲ್ಲ, ಎಲ್ಲರೂ ಬರ್ಲಿ, ನೀನೊಬ್ಬ ಬೇಡ. ಬಾಕೃಷ್ಣ, ಮದುವೆ ಮನೆಯಲ್ಲಿ ಇಂತ ಕುರುಡ ನನ್ನ ಮಕ್ಕಳಿಗೆ ನನ್ನ ಮಗ ಕುಡುಕರ ಬೆಲೆನೇ ಗೊತ್ತಿಲ್ದರ ಆಕಾಶವೇ ಬೀಳಲಿ ಮೇಲೆ. ನಿಂಗೆ ಬಾವಲ್ ಬೆಲೆ ಪಾಚಬೇಕು. ಈಗ ಹಾಕೊಂಡು ಮದುವೆ ಕೊಟ್ಟೋಗ್ಬಿಟ್ಟಾಳೆ. ಹೋಗ್ಲಿ ಬಿಡ, ಇಲ್ಲೇ ಪಾಚ ಬಿಟ್ರೆ ಆಯ್ತು. ರೈಟ್ ಕಿರಿಕು, ನನಗೆ ಕಿರಿಕು ಅಲ್ಲ. ಮಾಡ್ತೀನಿ ಇವಾಗ ಬಾ. ಬಂದೆ ಗಂಚಲಿ ಮಕ್ಕಳು ಈ ರೌಡಿ ರಂಗ ನಿನ್ಗೆ ಭಗವಾನಿಗೆ ಟೀ ಬಿಸ್ಕೆಟ ಬಾ. ನೀನ ನನ್ನ ಇವಾಗ ತೋರಿಸ್ಬಿಡ್ತೀನಿ ಬಾ. ಈಗ ಗೊತ್ತಾಯ್ತು, ಆ ಬುಡುಬುಡಿಕೆಯವನು ನನ್ನ ಮೇಲಿರೋ ಕೋಪಕ್ಕೆ ಚಾಪೆಗೆ ಮಂತ್ರ ಹಾಕ್ಬಿಟ್ಟವನಿ. ಚಾಪೆಗೆ ಬಿಡಿಸ್ತೀನಿ. ಬಾ ಅಮಕು